कैमरा रोलिंग एक्शन। नमस्कार नोड़ी सिनेमान नानु ಒಂದು ಕಲೆ ಅನ್ನೋ ರೀತಿಯಲ್ಲೇ ನೋಡ್ತೀನಿ. ಸೊ ಯಾವುದೇ ಕಲೆ ಮೂಲಭೂತವಾದಂಥ ಉದ್ದೇಶ ಏನಿರುತ್ತೆ ಅದು ನಮ್ಮ ಮಾನಸಿಕ ಅಥವಾ ದೈನಂದಿನ ಜೀವನದ ಸ್ತರ ಏನಿದೆ ಅದನ್ನು ಅದು ಮೇಲಕ್ಕೆ ತಗೊಂಡು ಹೋಗಬೇಕು. ಪ್ರತಿಯೊಂದು ಕಲೆಯ ಮುಖ್ಯವಾದಂಥ ಮೂಲಭೂತ ಉದ್ದೇಶವೇ ಇದು. ಸಿನಿಮಾ ಕೂಡ ಒಂದು ಕಲಾ ವಿಧಾನ, ಅದು ತುಂಬ ಪವರ್ಫುಲ್ ಆಗಿರುವಂಥ ಮಾಧ್ಯಮ ಅದು. ಏಕೆಂದರೆ ಇದರಲ್ಲಿ ಆಡಿಯೋ ಇದೆ, ವಿಜುವಲ್ ಇದೆ, ಬ್ಯಾಕ್ಗ್ರೌಂಡ್ ಇದೆ, ಮ್ಯೂಸಿಕ್ ಇದೆ, ಡ್ಯಾನ್ಸ್ ಇದೆ, ಸೀಕ್ವೆನ್ಸ್ ಇದ್ದಾವೆ, ಲೊಕೇಶನ್ಸ್ ಇರ್ತವೆ. ಹಾಗಾಗಿ ಮನಸ್ಸನ್ನು ತುಂಬ ಪವರ್ಫುಲ್ಲಾಗಿ ಮುಟ್ತಕ್ಕಂಥ ಒಂದು ಪ್ರಕ್ರಿಯೆ ಸಿನಿಮಾನಲ್ಲಿ ಅಳವಡಿಸಲಾಗುತ್ತೆ. ಹಾಗಾಗಿ ಒಂದು ಕಲಾ ಪ್ರಕ್ರಿಯೆ ರೀತಿಯಲ್ಲಿ ಅದನ್ನು ನೋಡಬೇಕಾದ್ರೆ ನಮ್ಮ ಜೀವನದ ಸ್ತರವನ್ನು ಅದು ಏರಿಸಬೇಕಾಗಿರೋದೆ ಅದರ ಮೂಲಭೂತ ಉದ್ದೇಶ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನಾನೊಂದು ಸಿನಿಮಾನ ನೋಡಬೇಕಾದ್ರೆ ಜೀವನದಲ್ಲಿ ಯಾವ ರೀತಿಯಾದಂಥ ಮೌಲ್ಯಗಳನ್ನು ನಾನು ಅಳವಡಿಸ್ಕೋಬಹುದು ಅಥವಾ ಯಾವ ರೀತಿ ಅದರಿಂದ ನಾನು ನನ್ನ ಜೀವನವನ್ನು ಇನ್ನೂ ಒಳ್ಳೇದು ಮಾಡ್ಕೋಬಹುದು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ಹೀಗೆ ನಾನೊಂದು ಸಿನಿಮಾನ ಒಬ್ಬ ಪ್ರಜ್ಞಾಪೂರ್ವಕ ಆಡಿಯನ್ಸ್ ಆಗಿ ನೋಡೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಅನ್ನೋದು ಕಲೆ ಅಂತ ನಾವು ಪರಿಗಣಿಸಿ ನೋಡುವಾಗ ಕಮರ್ಷಿಯಲ್, ಪ್ಯಾರಲಲ್, ಮಾಸ್, ಕ್ಲಾಸ್ ಅನ್ನೋದು ಬರೋದೇ ಇಲ್ಲ. ಇದೆಲ್ಲ ಸಿನಿಮಾ ಅನ್ನೋದು ಇಂಡಸ್ಟ್ರಿ ಆದ ನಂತರದಿಂದ ಇದೆಲ್ಲ ಹುಟ್ಕೊಂಡಿರ್ತಕ್ಕಂಥದ್ದು. ಅದೊಂದು ಕಲಾ ಮಾಧ್ಯಮ ಅನ್ನೋ ರೀತಿಯಲ್ಲಿ ನೋಡಿದಾಗ ಇದು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಬಟ್ ಏನಾಗ್ಬಿಟ್ಟಿದೆ, ಈಗ ಸಿನಿಮಾ ಕೂಡ ಒಂದು ಬಿಸ್ನೆಸ್ ಆಗಿದೆ. ಆ ಬಿಸ್ನೆಸ್ ಎಷ್ಟೋ ಜನರ ಹೊಟ್ಟೆಪಾಡನ್ನು ಅವಲಂಬಿಸಿರ್ತಕ್ಕಂಥದ್ದು. ಹಾಗಾಗಿ ಸಿನಿಮಾದಲ್ಲಿ ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟರು ಹಣ ಹಾಕ್ತಾರೆ. ಸೊ ಇದೊಂದು ದೊಡ್ಡ ವ್ಯವಹಾರ ಆಗಿರೋದ್ರಿಂದ ಕಮರ್ಷಿಯಲೈಸೇಷನ್ ಸಿನಿಮಾದಲ್ಲೂ ಕೂಡ ಬಂದಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಬಂದ ಹಾಗೇನೆ ಸಿನಿಮಾದಲ್ಲೂ ಕೂಡ ಈ ರೀತಿ ಒಂದಂಥ ಒಂದು ಕಮರ್ಷಿಯಲೈಸೇಷನ್ ಬಂದಿದೆ. ಹಾಗಾಗಿ ಒಂದು ಸಿನಿಮಾ ಹೆಚ್ಚೆಚ್ಚು ಓಡಬೇಕು, ಅದರಿಂದ ಹಣ ಕಾಸಾಗಬೇಕು, ಎಷ್ಟೋ ಜನರ ಜೀವನ ನೆರೆ ಹೊರೆ ಇದೆಲ್ಲ ನಡಿಬೇಕು ಅನ್ನೋ ಕಾರಣಕ್ಕಾಗಿ ಕಮರ್ಷಿಯಲ್ ಸಿನಿಮಾಗಳು ಕೂಡ ಪ್ರಸ್ತುತ ಆಗ್ತವೆ. ಹಾಗಾಗಿ ನಾವು ಕಮರ್ಷಿಯಲ್ ಸಿನಿಮಾಗಳನ್ನು ಕೂಡ ನೋಡಬೇಕಾದಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದರಲ್ಲೂ ಇವತ್ತು OTT ಪ್ಲಾಟ್ಫಾರಮ್ಮು, ಈ ಬೇರೆ ರೀತಿಯಾದಂಥ ಹಲವಾರು ಎಕ್ಸ್ಪೆರಿಮೆಂಟ್ಗಳು ನಡೀತಿರುವಂಥ ಸಮಯದಲ್ಲಿ ನಾವು ಇಲ್ಲಿ ನೋಡಬೇಕಾಗಿರೋದು ಏನು ಅಂತಂದರೆ, ದಿನ ಹೋಗ್ತಾ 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 ರಿಯಲ್ ಎನ್ನೋದು ವರ್ಚುವಲ್ ಆಗ್ತಾ ಇದೆ. ವರ್ಚುವಲ್ ಜಾಸ್ತಿ ಆಗ್ತಾ ಆಗ್ತಾ ರಿಯಲ್ ರಿಯಾಲಿಟಿ ಜೊತೆ ನಾವು ಏನೊಂದು ಸಂಬಂಧವನ್ನು ಇಟ್ಕೊಂಡಿದ್ವಿ ಅದು ಎಲ್ಲೋ ಒಂದು ಕಡೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಸೊ ಯಾವಾಗ ವರ್ಚುವಲ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ನಾವು ಆ ಫ್ಯಾಂಟಸಿ ವರ್ಲ್ಡಲ್ಲಿ ಕಳಿತಕ್ಕಂಥ ಯೋಚನೆಗಳೇನಿದ್ದಾವೆ ಅದು ಜಾಸ್ತಿ ಆಗಿಬಿಡ್ತವೆ. ಹಾಗಾಗಿ ಪ್ರಜ್ಞಾಪೂರ್ವಕವಾಗಿ ಒಬ್ಬ ಆಡಿಯನ್ಸ್ ಒಂದು ಸಿನಿಮಾನ ನೋಡಬೇಕಾದ್ರೆ ಇದೆಲ್ಲದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನೋಡಬೇಕಾಗುತ್ತೆ. ಈ ಸಿನಿಮಾದಲ್ಲಿ ನಾನು ಯಾವ ರೀತಿ ತೊಡಕೊಂಡಿದ್ದೀನಿ, ನನ್ನನ್ನು ಯಾವ ರೀತಿ ಇದರಿಂದ ನಾನು ಮೌಲ್ಯಗಳನ್ನು ತಗೋಬಹುದು ಅನ್ನೋದನ್ನು ನೋಡಬೇಕಷ್ಟೇ ಹೊರತು ಅದರ ಎಂಟರ್ಟೈನ್ಮೆಂಟ್ ವ್ಯಾಲ್ಯೂ ಏನಿದೆ ಅದನ್ನು ಬಹುಶಃ ಅವನು ಸೆಕೆಂಡರಿ ಅಥವಾ ಟರ್ಷಿಯರಿ ವ್ಯಾಲ್ಯೂ ಆಗಿ ತೊಗೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ಆ ಸಿನಿಮಾದ ವ್ಯಾಲ್ಯೂ ಉಳಿಯೋದಿಲ್ಲ. ಯಾವುದೇ ಒಂದು ಒಳ್ಳೆ ಸಿನಿಮಾ ಇದೆ, ಆ ಸಿನಿಮಾ ನಿಲ್ಲದೇನೆ ಈ ರೀತಿಯಾದಂಥ ವ್ಯಾಲ್ಯೂ ಸಿಸ್ಟಮನ್ನು ಅದು ಸಮಾಜದಲ್ಲಿ ರೀಸೈಕಲ್ ಮಾಡೋ ಎಬಿಲಿಟಿ ಇರಬೇಕಾದ್ರೆ ಮಾತ್ರ. ಹಾಗಾಗಿ ಒಂದು ಸಿನಿಮಾ ಒಳ್ಳೆಯದಾ ಅಲ್ವಾ ಅನ್ನೋದು ಡಿಸೈಡ್ ಆಗೋದು ನಮ್ಮನ್ನು ಎಷ್ಟು ಹತ್ತಿರದಿಂದ ಅದು ಸೆಳೆಯುತ್ತೆ, ನಮ್ಮಲ್ಲಿ ಯಾವ ರೀತಿ ಅದು ಒಂದು ರೀತಿಯಾದಂಥ ರೋಮಾಂಚನವನ್ನು ಮೂಡಿಸುತ್ತೆ, ನಾವು ಅದ್ರ ಜೊತೆ ಹೇಗೆ ರಿಲೇಟ್ ಆಗಬಹುದು, ನಮ್ಮ ಜೀವನವನ್ನು ಯಾವ ರೀತಿ ಅದ್ರ ಜೊತೆ ಅಸೋಸಿಯೇಟ್ ಮಾಡ್ಕೋಬಹುದು ಅನ್ನೋದು ಏನಿದೆ ಅದನ್ನು ಅದು ತೋರಿಸೋದಕ್ಕಾಗುತ್ತೆ ಅನ್ನೋದಾದರೆ ಅದೊಂದು ಪರಿಪಕ್ವವಾದಂಥ ಸಿನಿಮಾ ಅನ್ನಿಸ್ಕೊಳ್ಳುತ್ತೆ.